ನಾನು ಪ್ರಧಾನಮಂತ್ರಿಗಳ ವಿರುದ್ಧ ಏನು ಮಾತಾಡಿವ್ರಿ? ಪರಿಹಾರ ಕೊಡುವಲ್ಲಿ ನೀವು ಎಷ್ಟೇ ಏನು ಅದು ಒಬ್ಬ ಜನಪ್ರತಿನಿಧಿ ನನಗೆ ಅಧಿಕಾರ ಇಲ್ಲ. ತಪ್ಪು ಏನು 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 ಅಲ್ಲಿ ಕಣ್ಣೀರು ಹಾಕ್ತಾ ಬರಲಿ. ಅವರು ಯಾರು ಏನು ನೋಟಿಸ್ ಕೊಟ್ಟಾರಲ್ಲ ಅವ್ರು ಬಂದು ವಾಸ್ತವಿಕವಾಗಿ ಅಲ್ಲಿರುವಂಥ ಬಡವ್ರಿಗೆ ಕೇಳಿ. ನಾ ಏನು ಪ್ರಚೋದನೆ ಮಾಡೀನಿ ಸಂತ್ರಸ್ತರಿಗೆ ನ್ಯಾಯಯುತವಾದಂಥ ಅವ್ರಿಗೆ ಅವ್ರ ಪರಿಸ್ಥಿತಿ ಹೆಂಗಿದೆ ಅದು ನೋಡ್ರಿ. ಇವತ್ತು ಏನಿದೆ, ಮನೆಗಳೆಲ್ಲ ಕುಸಿದು ಬಿದ್ದಾವು, ಇದ್ದಿದ್ದು ಜೋಳ ಕಾಳು ಎಲ್ಲನೂ ಹೋಗಿಬಿಟ್ಟದ. ಪೂರ್ತಿ ಇವತ್ತು ರಸ್ತೆ ಮ್ಯಾಗ ಬಂದಾರ. ಯಾವ ಆಧಾರ ಮ್ಯಾಗ ನೀವು ನನಗೆ ಹೇಳ್ತೀರಿ ನಾನು ಪಕ್ಷ ವಿರೋಧಿ ಇರ್ತೇನೆ? ಅದು ಏನೇನೂ ಅರ್ಥ ಇಲ್ಲ. ನೀವು ಈ ರೀತಿ ಜನ ಒಪ್ಪೋದಲ್ಲ. ಜನ ಇವತ್ತು ನೀವು ಭಾಳ ಸೋಷಿಯಲ್ ಮೀಡಿಯಾ ಬಗ್ಗೆ BJP ಭಾಳ ಮಾತಾಡ್ತಾರೆ. ಸಾಮಾಜಿಕ ಜಾಲತಾಣದಲ್ಲಿ ಇರಬೇಕು, ಸಾಮಾಜಿಕ ಜಾಲತಾಣದಲ್ಲಿ ನಿಮ್ಮ ಅಕೌಂಟ್ ಇರ್ಬೇಕಂತೇಳಿ ನಮ್ಮ BJP ವರ್ಗಗಳೇ ಹೇಳ್ತಾರೆ. ನೀವೇ ಸಾಮಾಜಿಕ ಜಾಲತಾಣ ತೆಗೆದು ನೋಡ್ರಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರು ಆಗ್ಬೇಕಾದ್ರೆ ತಪಸ್ಸು ಮಾಡೋಂಥ ಸೂಜಿ ಬೆಲೆಗೆ ನೀವು ದೇಶದ್ರೋಹಿ ಎತ್ತೀರಿ. ಯಾರು ಪ್ರಧಾನಮಂತ್ರಿಗಳ ಪರಿಹಾರ ಕೊಡಿರ್ತೇಳಿ ಯಾರಾದರೂ ಒಬ್ಬ ಕಾರ್ಯಕರ್ತನಲ್ಲ ಪಾಪ, ಒಂದು BJP ಅಭಿಮಾನಿ ಅಥವಾ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕನ್ನೋ ಆ ವ್ಯಕ್ತಿನೂ ಸಹಿತ ಇವತ್ತು ಕೇಂದ್ರ ಸರ್ಕಾರ ವಿರುದ್ಧ ಮಾತಾಡಕತ್ತಾನ. ಯಾಕೆ ಮಾತಾಡಕತ್ತಾನ? ಇದನ್ನು ಆತ್ಮಾವಲೋಕನ ಮಾಡ್ರಿ. ಬಟ್ ಎತ್ತಾಳಕ್ಕೆ ನೋಟಿಸ್ ಕೊಟ್ಟರೆ ಏನು, ಎತ್ತಾಳ ನೋಟಿಸ್ ಕೊಡೋದ್ರಿಂದ ಏನಾಗ್ತದೆ? ಒಬ್ಬ ವ್ಯಕ್ತಿ ನಾಶ ಆಗೋದ್ರಿಂದ ಏನೂ ಆಗೋದಿಲ್ಲ. ಇಡೀ ಕರ್ನಾಟಕಕ್ಕೆ ಅನ್ಯಾಯ ಆದರೆ ಮುಂದಿನ ಜನ, ನಾನು ಮೊದಲೇ ಹೇಳಿದ್ದೀನಿ, ಜನರಿಗೆ ನಿರ್ಣಯ ಮಾಡೋ ಅಧಿಕಾರ ಇದೆ. ಎಂತೆಂಥ ಸರ್ಕಾರಗಳನ್ನ ಕೆಡವರೆ, ಎಂತೆಂಥವ್ರನ್ನ ನಾಯಕರು. ನೀನೇ ಕುಮಾರಸ್ವಾಮಿ ಅವ್ರ ಮಗ ಅವರು ಚಿರಂಜೀವಿ ಎಷ್ಟು ಕೋಟಿ ಖರ್ಚು ಮಾಡಿದ್ರು, ಚುನಾವಣೆ ಸೋಲಿಸಿದ್ರು. ಇಂದಿರಾ ಗಾಂಧಿ ಅವ್ರನ್ನ ಸೋಲಿಸಿದ್ರು. ಇದ್ದಮ್ ಅವತ್ತಿನ ಕಾಲದಲ್ಲಿ ಒಬ್ಬ ರಾಜನಾರಾಯಣ ಅಂತ ಅವ್ರು ಸಾಮಾನ್ಯ ವ್ಯಕ್ತಿನ ಈ ಚುನಾವಣೆಯಲ್ಲಿ ಇಂದಿರಾ ಗಾಂಧಿ ಅವ್ರನ್ನ ಸೋಲಿಸ್ಬೇಕಾಯ್ತು. ಅದಕ್ಕಿಂತವೆಲ್ಲ ನಾನೇನು ಬೆದರು ಮನುಷ್ಯನೂ ಅಲ್ಲ. ನನ್ನ ನ್ಯಾಯಯುತ ಬೇಡಿಕೆ ಐತಿ. ನಾನು ಪ್ರಧಾನಮಂತ್ರಿ ಇನ್ನೂ ಕಳಕಳಿಯಿಂದ ಮನವಿ ಮಾಡ್ಕೋತಾ ಇದ್ದೀನಿ. ತಕ್ಷಣ ನೀವು ನಮ್ಮ ವಿಜಯ ಕರ್ನಾಟಕಕ್ಕೆ 5,000 ಕೋಟಿ ರೂಪಾಯಿ ಕೊಡಿ. ಇದು ನನ್ನ ಮನವಿ. ಇದಕ್ಕೆ ನೀವು ಉಚ್ಚಾಟನೆ ಮಾಡ್ತಿದ್ರೆ ಅದು ನಿಮ್ಮ ಬಿಟ್ಟು. ಇಲ್ಲೇ ನನ್ನ ವೈಯಕ್ತಿಕ ಏನೇ ಮಾಡ್ಕೊಳ್ಳಿ, ನಾನೇನು ಅದ್ರ ಬಗ್ಗೆ ಭಾಳ, ನಾನು ಈ ದೇಶದ ಪ್ರಧಾನಮಂತ್ರಿಗಳ ಬಗ್ಗೆ ಗೌರವ ಇದೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ಗೃಹ ಮಂತ್ರಿಗಳು ಅಪಾರ ಗೌರವ ಇದೆ. ಯಾಕಂದರೆ ಅವರು ಮಾಡಿದಂಥ ಅನೇಕ ನಿರ್ಣಯಗಳು ಈ ದೇಶದ ಇತಿಹಾಸದಲ್ಲಿ, ಕಾಶ್ಮೀರದ ವಿಚಾರ ಇರ್ಬೋದು, ನಮ್ಮ ರಾಷ್ಟ್ರೀಯ ಪಾಕಿಸ್ತಾನದ ಜೊತೆಗಿನ ಒಂದು ನಮ್ಮ ದೇಶದ ನಡೆ ಇರ್ಬೋದು, ಇವತ್ತಿದೆ ಎಲ್ಲನೂ ನಾನು ಸ್ವಾಗತ ಮಾಡ್ತೀನಿ. ಆದರೆ ಕರ್ನಾಟಕಕ್ಕೆ ಅನ್ಯಾಯ ಆದಾಗ ನಾವು ಸುಮ್ಮನೆ ಕುಂಡುವಂಥ ವ್ಯಕ್ತಿ ಅಲ್ಲ. ನಾವು ಸೂಕ್ತ ಉತ್ತರ ಕೊಡೋ ಶಕ್ತಿ ಇದೆ. ಇಡೀ ನಾಡು, ನಾನು ಇಷ್ಟೇ ಕಳಕಳಿಯಿಂದ ನಾಡಿನ ಜನತೆಗೆ ವಿನಂತಿ ಮಾಡ್ಕೊತೀನಿ. ನಾನು ಇವತ್ತು ಜನರ ಪರವಾಗಿ, ಜನರ ಸಲುವಾಗಿ ಇದನ್ನು ಕೂಗುವನ್ನು ಇವತ್ತು ಧ್ವನಿ ತೆಗೆದಿದ್ದೇನೆ. ಇದನ್ನು ಜಗತ್ತಿನ ಯಾವ ಶಕ್ತಿಗಳು ನನ್ನ ಈ ಒಂದು ಬೇಡಿಕೆಯನ್ನು ಅಥವಾ ಯಾವುದೋ ಒಂದು ಭಯವನ್ನು ನನ್ನಲ್ಲಿ ಹೊಕ್ಸಲಿಕ್ಕೆ ಸಾಧ್ಯ ಇಲ್ಲ. ನಾನು ಯಾರಿಗೂ ಇನ್ನೂ ತನಕ ಅಂಜಲ್ಲ. ನನ್ನ ರಾಜಕಾರಣ ಜೀವನನೇ ನನಗೆ ಹಿಂಗೆ ಬಂದಿದೆ. ನಾನು ಜನಪರವಾಗಿ ಗಟ್ಟಿಯಾಗಿ ನಿಂತರೆ ಯಾರಿಗೂ ಅಂಜಲ್ಲ. ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಅವ್ರ ಸರ್ಕಾರದಲ್ಲಿ ಸಹಿತ ಆಲ್ಮಟ್ಟಿ ವಿಚಾರದಲ್ಲಿ ಅನ್ಯಾಯ ಆಗ್ತದೆ ಅಂದ್ರೆ ಅವಾಗೂ ನಾನು ವಾಜಪೇಯಿ ಅವ್ರಿಗೆ ಜೊತೆಗೂ ಸಂಘರ್ಷ ಮಾಡಿದ್ದೇನೆ. ಸಂಘರ್ಷ ಅಂದ್ರೂ ಜನರ ಸಲುವಾಗಿ. ಅವತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿಗಳಿಗೂ ನನ್ನ ಮೇಲೆ ಇದೇ ರೀತಿ ಕಂಪ್ಲೇಂಟ್ ಮಾಡಿದ್ರು. ಇದೇ ರೀತಿ ನನ್ನ ಮ್ಯಾಗೆ ಒಂದು ಆರೋಪ ಮಾಡಿ ಇವನು ಪಕ್ಷ ವಿರೋಧಿ ಮಾಡಿದ್ದಾನೆ, ಇವನ ಮ್ಯಾಗೆ ಕ್ರಮ ತಗೋಬೇಕಂತೇಳಿ ವಾಜಪೇಯಿ ಅವರ ಸಮೀಪ ನಾನು ಕರ್ಕೊಂಡು ಹೋಗಿ ಅವ್ರ ಕಡೆಯಿಂದ ಬುದ್ಧಿವಾದ ಹೇಳಿಸ್ಲಿಕ್ಕೆ ಕರ್ಕೊಂಡು ಹೋದಾಗೂ ಸಹಿತ ಅಟಲ್ ಬಿಹಾರಿ ವಾಜಪೇಯಿ ಇವತ್ತು ನಾನು ಸ್ಮರಣೆ ಮಾಡ್ಕೊಡ್ತೀನಿ. ಒಂದು ಮಾತು ಹೇಳಿದ್ರು ಅವರು, ಅವನು ಮಾಡಿದ್ದು ಜನರ ಸಲುವಾಗಿ, ಅವನ ಕ್ಷೇತ್ರದ ನೀರಾವರಿ ವಿಚಾರದಲ್ಲಿ ಕರ್ನಾಟಕದ ಹಿತ ಕಾಪಾಡು ಮಾಡಿದ್ದಾನೆ, ಅವನದೇನೂ ತಪ್ಪಿಲ್ಲ ಅಂತೇಳಿ ಇವತ್ತು 519.6 ಆಲ್ಮಟ್ಟಿಯಲ್ಲಿ ಆಗಬೇಕಾದ್ರೆ ಆ ಪುಣ್ಯಾತ್ಮ ಅಟಲ್ ಬಿಹಾರಿ ವಾಜಪೇಯಿ ಕಾರಣ. ಇವತ್ತು ನಾನು ಕನ್ನಡ ನಾಡಿನ ಜನತೆ ಪರವಾಗಿ ನಾನು ಇವತ್ತು ಹೇಳಿದ್ದೇನೆ. ಪ್ರಧಾನಮಂತ್ರಿಗಳು ಸಹ ಒಂದಿಲ್ಲ ಒಂದು ದಿವಸ ನನಗೆ ವಿಶ್ವಾಸ ಇದೆ, ನಾನು ಕರೆದು ಶಬಾಷ್ ಕೊಡುವ ರೀತಿಯಲ್ಲಿ ಒಂದು ದಿವಸ ಬರ್ತದೆ. ಆ ದಿವಸ ನೀವೆಲ್ಲ ಕಾದು ನೋಡಿ.